ವಿಜಯಪುರ ಮೌಲ್ವಿ ತನ್ವೀರ್ ಪೀರಾ ಅವರಿಗೆ ಐಸಿಸ್ ನಂಟಿದೆ ಅಂತ ಶಾಸಕ ಯತ್ನಾಳ್ ಅವರು ಒಂದು ಆರೋಪವನ್ನ ಮಾಡಿದರು। ಈ ಆರೋಪಕ್ಕೆ ಈಗ ಬೆಂಬಲಿಗರು ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ। ಯತ್ನಾಳ್ಗೆ ತಲೆ ಸರಿ ಇಲ್ಲ ಅಂತ ಪೀರಾ ಬೆಂಬಲಿಗರು ಹೇಳ್ತಾ ಇರೋದು। ಅವರಿಗೆ ಬಿಜೆಪಿ ರಾಜ್ಯಾಧ್ಯಕ್ಷ ಹುದ್ದೆ ತಪ್ಪಿತ್ತು, ವಿಪಕ್ಷ ನಾಯಕ ಸ್ಥಾನ ಕೈ ತಪ್ಪಿತ್ತು, ಹಾಗಾಗಿ ಈ ತರ ಮಾತಾಡ್ತಾ ಇದ್ದಾರೆ। ರಾಜ್ಯದಲ್ಲಿ ಕೋಮು ಗಲಭೆ ಎಬ್ಸೋದಕ್ಕೆ ಯತ್ನಾಳ್ ಅವರು ಪ್ರಯತ್ನ ಪಡ್ತಾ ಇದ್ದಾರೆ। ಕೇವಲ ಹೇಳಿಕೆ ನೀಡಿದ್ರೆ ಆಗಲ್ಲ, ಸಾಬೀತು ಮಾಡಬೇಕು। ಧರ್ಮಗುರುಗಳಾದ ತನ್ವೀರ್ ಪೀರರನ್ನ ಎಲ್ಲರೂ ಭೇಟಿ ಆಗ್ತಾರೆ। ಭಕ್ತರಲ್ಲಿ ಕಳ್ಳರು ಸುಳ್ಳರು ಕ್ರಿಮಿನಲ್ ಗಳು ಇರ್ತಾರೆ। ಗುರು ಹಿರಿಯರು ಸೇರಿ ಚರ್ಚಿಸಿ ಮುಂದೆ ಹೆಜ್ಜೆ ಇಡ್ತೀವಿ ಅಂತ ಯತ್ನಾಳ್ ಅವರಿಗೆ ವಾರ್ನಿಂಗ್ ಕೊಟ್ಟಿದ್ದಾರೆ ಅವರ ಬೆಂಬಲಿಗರು। ಧರ್ಮಗುರು ತನ್ವೀರ್ ಪೀರಾ ಅವರ ಬಗ್ಗೆ ಯತ್ನಾಳರು ಗಂಭೀರವಾದಂತ ಆರೋಪವನ್ನು ಮಾಡಿದರೆ, ಇದರ ಬಗ್ಗೆ ಮಾತಾಡಲಿಕ್ಕೆ ಈಗ ನಮ್ಮೊಟ್ಟಿಗೆ ತನ್ವೀರ್ ಪೀರಾ ಅವರ ಬೆಂಬಲಿಗರಾದಂತ ಯಾಸಿನ್ ಜೌಳಿ ಅವರು ಇದ್ದಾರೆ। ಹಾಗೆ ನಾವು ಕೇಳೋಣ। ಮೊದಲನೇದಾಗಿ ಈಗ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಗಂಭೀರವಾದಂತ ಆರೋಪನ ಐಎಸ್ಐ ಜೊತೆ ಉಗ್ರರಿಗೆ ಏನು ಭಯೋತ್ಪಾದಕರಿದ್ದರೆ ಅವರೊಟ್ಟಿಗೆ ಸಂಬಂಧ ಇದೆ ಅನ್ನೋ ಒಂದು ನಿಟ್ಟಿನಲ್ಲಿ ಒಂದು ಟ್ವೀಟ್ ಮಾಡಿದರೆ, ಜೊತೆಗೆ ಕೂಡ ಹೇಳಿಕೆ ನೀಡಿದ್ದಾರೆ। ಇದ್ರ ಬಗ್ಗೆ ಏನು ಹೇಳಿಕೆ ಇಚ್ಛೆ ಪಡ್ತೀರಿ? ಬಿಜಾಪುರ ನಗರ ಶಾಸಕ ಬಸವಣ್ಣ ಪಾಟೀಲ್ ಯತ್ನಾಳ್ ಅವರು ಏನಲ್ಲ, ಅವರಿಗೆ ಆರೋಪ ಮಾಡುವ ಬಿಟ್ಟು ಅಲ್ಪಸಂಖ್ಯಾತ ಮುಸಲ್ಮಾನರ ವಿರೋಧವಾಗಿ ಮಾತಾಡೋದು ಬಿಟ್ಟು ಅವರಿಗೆ ಬೇರೆ ಏನೂ ಕೆಲಸ ಇಲ್ಲ। ಯಾಕಂತಂದ್ರೆ ಅವರಿಗೆ ಶಾಣೆ ಹತ್ತಲ್ಲಕ್ಕೂ ಆಗಲ್ಲ, ಹುಚ್ಚಲ್ಲಕ್ಕೂ ಆಗಲ್ಲ। ಯಾಕಂತಂದ್ರೆ ಹುಚ್ಚತ್ತಂದ್ರೆ ಶಾಸಕರಾಗ್ತಿದ್ದಿಲ್ಲ, ಶಾಣೆ ಹತ್ತಂದ್ರೆ ಈ ಥರ ಮಾತಾಡ್ತಿದ್ದಿಲ್ಲ। ಆ ಥರ ನಮ್ಮ ನಗರ ಶಾಸಕರನ್ನು ಮಾತನ್ನು ಬೆಳೆಸ್ತಾ ಇದ್ದಾರೆ। ಅವರಿಗೆ ಹೊಟ್ಟೆ ನೋವಾಗ್ತಾ ಇದೆ ಏನಂತೇಳಿ, ರಾಜ್ಯಾಧ್ಯಕ್ಷ ಸ್ಥಾನ ಸಿಗಲಿಲ್ಲ, ವಿರೋಧ ಪಕ್ಷದ ಸ್ಥಾನ ಸಿಗಲಿಲ್ಲ, ಹೋದ ಸರ್ಕಾರ ಬಿಜೆಪಿ ಸರ್ಕಾರ ಇದ್ದಾಗ ಸಚಿವ ಸ್ಥಾನ ಸಿಗಲಿಲ್ಲ, ಏನು ಮಾಡಬೇಕು? ಉತ್ತರ ಕರ್ನಾಟಕದ ಹೆಸರು ಬೆಳೆಸ್ಕೊಂಡು ಉತ್ತರ ಕರ್ನಾಟಕ ಅಭಿವೃದ್ಧಿ ಬಗ್ಗೆ ಎಂದೂ ಧ್ವನಿ ಎತ್ತಿಲ್ಲ ಅವರು, ಇನ್ನೂ ಆದರೂ ಧ್ವನಿ ಈಗ ಶಾಸಕರು ಹೇಳ್ತಾ ಇದ್ದಾರೆ ತನ್ವೀರ್ ಪೀರಾ ಅವರು ಐಎಸ್ಐ ಏನಿದೆ ಉಗ್ರರು ಏನಿದ್ದಾರೆ ಅವರೊಟ್ಟಿಗೆ ಸಂಬಂಧ ಹೊಂದಿದ್ದಾರೆ, ಇದ್ರ ಬಗ್ಗೆ ಅನೇಕ ಇಸ್ಲಾಂ ರಾಷ್ಟ್ರಗಳಿಗೆ ಹೋಗಿ ಅಲ್ಲಿ ಮಾತುಕತೆ ಕೂಡ ನಡೆಸಿದ್ದಾರೆ ಅಂತ ಆರೋಪ ಮಾಡಿದ್ದಾರೆ। ಸರ್, ಎಲ್ಲರೂ ನೋಡಿರಿ, ಒಂದು ಧರ್ಮ ಗುರು ಆದ ಬಳಿಕ ಎಲ್ಲರಿಗೂ ಭೇಟಿ ಆಗ್ತಾರೆ, ಅದು ಭೇಟಿ ಆಗೋ ಸೌಭಾಗ್ಯ। ಬರುವ ಮನುಷ್ಯ ಯಾರು ಬಂದವ, ಅವ ಏನು ಮಾಡ್ತಾನೆ, ಎದಕ್ಕೆ ಬರ್ತಾನೆ? ಈಗ ನಾವು ಎಲ್ಲೇ ಒಂದು ಯಾವುದೇ ಧರ್ಮ ಗುರುಜಿ ಹತ್ರ ಹೋಗ್ತೀವಿ, ನಾವು ಏನು ಮಾಡೋಗಿರ್ತೀವೋ ಗುರುಜಿಗೆ ಗೊತ್ತಿರಲ್ಲ, ಅದರ ಅರ್ಥ ಇದೆಲ್ಲ ಅವ್ರು ಆಯಸ್ ಅವ್ರ ಜೊತೆ ಅದಾರೆ, ಇವರಿಗೆ ರೂಢಾಗಿಬಿಟ್ಟಿದೆ, ಏನೂ ಸಿಗಲಿಲ್ಲ। ಈಗ ಯಾರಿಗ ಮ್ಯಾಗ ಆರೋಪ ಮಾಡಿ ಈಗ ಉತ್ತರ ಕರ್ನಾಟಕದಾಗ ಗಲಭೆ ಕೋಮಾದಿ ಗಲಭೆ ಎಬ್ಬಿಸ್ಬೇಕು, ಭಾರತೀಯ ಜನತಾ ಪಾರ್ಟಿಯ ಹೆಸರು ಹಾಳು ಮಾಡಬೇಕು, ಇಂಥ ವಿಚಾರಧಾರ ಇಟ್ಕೊಂಡು ಕೋಮಾದಿ ಗಲಭೆ ಆದರೆ